ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಬನ್ನಿ, ನಾನು ಬೇಸಿಗೆ ರಜೆಯಲ್ಲಿ ಒಂದು ವರ್ಷಕ್ಕೆ ಆಗಸ್ಟು ಹಪ್ಪಳ ಮತ್ತು ಸೆಂಡಿಗೆ ಚಿಪ್ಸು ಮಾಡಿದ್ದೆ. ಇದು ನೋಡಿ, ಹಪ್ಪಳ ಮಸಾಲೆ ಪಾಪಡ್ ಅಂತಾರಲ್ಲ, ಲಿಜ್ಜಡ್ ಪಾಪಡ್ ಥರನೇ ಬರುತ್ತೆ. ಲಿಜ್ಜಡ್ ಪಾಪಡ್ ಮಸಾಲೆ ಪಾಪಡ್ದು ಪ್ಯಾಕೆಟ್ ಸಿಗುತ್ತೆ. ಅದನ್ನು ನಾನು 2 ಕೆಜಿ ಉದ್ದಿನ ಬೇಳೆಗೆ 1 ಕೆಜಿ ಹೆಸರು ಬೇಳೆ ಮೆಜರ್ಮೆಂಟ್ ನೋಡಿ ತೊಗೋಬೇಕು. ಅದನ್ನು ಬ್ಲ್ಯಾಕ್ ಪೇಪರು, ಸ್ವಲ್ಪ ಸಾಲ್ಟು, ಮತ್ತು ಅದೇನು ಲಿಜ್ಜಡ್ ಪಾಪರ್ ಮಸಾಲೆ ಇರುತ್ತಲ್ಲ ಅದು ಪ್ಯಾಕೆಟು, ಅದು ಬಂದುಬಿಟ್ಟು 60 ರುಪೀಸ್ಗೆ ಪ್ಯಾಕೆಟ್ ಸಿಗುತ್ತೆ. ಅದನ್ನು ಹಾಕಿಬಿಟ್ಟು ನಾವು ಗಿರಣಿ ಒಳಗೆ ಬೀಸ್ಕೊಂಡು ಬಂದೆ. ಅದಾದಮೇಲೆ ಇದು ಒಂದು 24 ಗಂಟೆ ಆದರೂ ನೆನೆಕ್ಕಿಡಬೇಕು. ಹೀಗಾಗಿ ರಾತ್ರಿನೇ ನಾನು ನಾದಿ ಇಟ್ಕೊಂಡಿದ್ದೆ. ಗಟ್ಟಿಯಾಗಿ ನಾದಬೇಕು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಬಿಟ್ಟು ಉಳ್ಳಿ ರಾತ್ರಿನೇ ಮಾಡಿ ಇಟ್ಕೊಂಡಿದ್ದೆ. ಡೈಲಿ ಒಂದು 4-5 ದಿನ ನಾನು ಒಂದು 100 ಅಂತ ಹೇಳಿಬಿಟ್ಟು 500 ಇದು ಹಪ್ಪಳ ಅದು. ಯಾಕಂದರೆ 1 ಇಯರು ಫುಲ್ಲು ಹಪ್ಪಳ ನಾವು ಎಣ್ಣೆಲಿ ಹಾಕಿ ಕರೆಕಂದರೆ ಟೇಸ್ಟ್ ಆದರೆ ಎಷ್ಟು ತಿಂತೀವಂದರೂ ಗೊತ್ತೇ ಆಗಲ್ಲ. ಹೀಗಾಗಿ ನಾನು ಇಯರ್ಲಿ ಅಮ್ಮ ಮಾಡಿಕೊಡ್ತಾಳೆ, ಈ ವರ್ಷ ನಾನೇ ಮಾಡಿದ್ರಾಯಿತು ಅಂತಂದ್ಬಿಟ್ಟು ಸಮ್ಮರ್ ಹಾಲಿಡೇಸಲ್ಲಿ ಮನೇಲಿ ಒಂದು ಈ ಥರ ಹಪ್ಪಳ ಮಾಡಿಕೊಂಡೆ. ಅಲ್ಲ, ಡೈಲಿ ಎಲ್ಲ ಕೆಲಸ ಆದಮೇಲೆ ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಉಳ್ಳಿ ಮಾಡಿ ಇಟ್ಕೊಂಡಿದ್ದೆ. ಈ ಥರ ಸಾಫ್ಟಾಗಿ ಬಂತು ನೋಡಿ ಹಪ್ಪಳ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ಬಿಸಿಲಲ್ಲಿ ಜಾಸ್ತಿ ಒಣಗಿಸ್ಬಾರ್ದು, ಮನೆಯಲ್ಲೇ ಒಣಗಿಸ್ಬೇಕು. ಬಿಸಿಲಲ್ಲಿ ಜಾಸ್ತಿ ಒಣಗಿಸಿದರೆ ಇದು ಎಣ್ಣೆ ಒಳಗೆ ಹಾಕಿದ ತಕ್ಷಣ ಇದು ಕೆಂಪು ಜಾಸ್ತಿ ಆಗುತ್ತೆ. ಅದಾದಮೇಲೆ ಮತ್ತೆ ಹಾಗೆಯೇ ಒಂದು 3 ಡೇಸು ನಾನು ಅಕ್ಕಿ ನೆನಕ್ಕೆ ಹಾಕಿದ್ದೆ. ಅಕ್ಕಿ ನೆನಕ್ಕಿ ಅದಾದಮೇಲೆ 3 ಡೇಸ್ ಆದಮೇಲೆ ಕ್ಲೀನಾಗಿ ತೊಳ್ಕೊಂಡು ಬಿಟ್ಟು ಮಿಕ್ಸರ್ಗೆ ಹಾಕಿ ಅದನ್ನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈ ಥರ ಅದಕ್ಕೆ ಮೇಲೆ ಬರ್ಷನ್ ಮೇಲೆ ಇಟ್ಬಿಟ್ಟು ನಾವು ಕುದಿಸ್ಕೋಬೇಕು. ಅದನ್ನೆಲ್ಲ ನನಗೆ ಫುಲ್ ಡೀಟೇಲ್ ತೋರ್ಸೋಕ್ಕಾಗಿಲ್ಲ, ನಾನೇ ವಿಡಿಯೋ ಮಾಡ್ತಾಯಿದ್ದೆ. ಹೀಗಾಗಿ ಇದೇ ನೋಡಿ ಮಿಕ್ಸರ್ಗೆ ಹಾಕಿ ನಾನು ಇಟ್ಕೊಂಡಿದ್ದೆ. ಎಲ್ಲರಿಗೆ ಆಲ್ಮೋಸ್ಟು ಅಕ್ಕಿ ಹಪ್ಪಳ ಅಂತೂ ಗೊತ್ತೇ ಇರುತ್ತೆ ಸೆಂಡಿಗೆ. ಅದನ್ನು ಸ್ವಲ್ಪ ಮಾಡಿಕೊಂಡೆ ನಾನು ರೌಂಡಾಗಿ ಸೇಪಲ್ಲಿ. ಮತ್ತು ಮಕ್ಕಳು ಎಲ್ಲರೂ ನಮ್ಮ ಉತ್ತರ ಕರ್ನಾಟಕ ಸೈಡ ಇದು ಅಕ್ಕಿ ಕೂಡಿಗೆ ಅಂತಾರೆ, ಇಲ್ಲಿ ಸೆಂಡಿಗೆ ಅಂತಾರೆ. ಅದಾದಮೇಲೆ ಒಂದು 10 ಕೆಜಿ ಆಗೋಷ್ಟು ಆಲೂ ಚಿಪ್ಸ್ ಕೂಡ ಮಾಡಿಕೊಂಡೆ. ಇದು ಸಮ್ಮರಲ್ಲಿ ನಾನು 2 ತಿಂಗಳು ಸಮ್ಮರಲ್ಲಿ ಇಯರ್ಲಿನೂ ಕೂಡ ನಾನು ಆಲೂ ಚಿಪ್ಸು ಮತ್ತು ಅಕ್ಕಿದು ಮಾಡ್ತೀನಿ. ಅಮ್ಮ ಎಲ್ಲ ಮುಂಚೆ ಮಾಡಿಕೊಡ್ತಿದ್ರು, ನಾನು ಅಮ್ಮಗೆ ಯಾಕೆ ಡಿಪೆಂಡ್ ಆಗೋದು ಅಂತಂದ್ಬಿಟ್ಟು ನಾನೇ ಕಲಿತಾ ಇದ್ದೀನಿ. ಇದು ಚಿಕ್ಕ ಚಿಕ್ಕದಾಗಿ ನಾನು ಕೂಡಿಗೆ ಹಾಕ್ತಾಯಿದ್ದೆ ಸೆಂಡಿಗೆ. ಅದಾದಮೇಲೆ 10 ಕೆಜಿ ಆಲೂಗಡ್ಡೆನೇ ರಾತ್ರಿನೇ ನೀರಲ್ಲಿ ಎರಚಿಟ್ಬಿಟ್ಟು ಬೆಳಿಗ್ಗೆ ತುಂಬ ಇಷ್ಟ. ಹೀಗಾಗಿ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಮಾಡ್ತಿರ್ತೀನಿ, ಅದರಲ್ಲಿ ಮಳೆ ಬಂದರೆ ಪಿಕ್ಸು ಮಕ್ಕಳಿಗೆ ಆಲೂ ಚಿಪ್ಸ್ ಬೇಕೇ ಆಗುತ್ತೆ. ಹೀಗಾಗಿ ಅವ್ರಿಗೆ ಇಷ್ಟ, ಸಾಯಂಕಾಲ ಸ್ನ್ಯಾಕ್ಸ್ ಥರ ಕೂಡ ಕೊಡ್ತೀನಿ ನಾನು. ಹೀಗಾಗಿ ಆಲೂ ಚಿಪ್ಸು ನಾನು ತುಂಬ ಜಾಸ್ತಿ ಮಾಡ್ತೀನಿ. ಏನೋ ಮನೆಯಲ್ಲಿ ಒಂದು ಮಾಡಿದರೆ ಖುಷಿ. ಹೀಗಾಗಿ ನಾನು ಸಮ್ಮರ್ ಹಾಲಿಡೇಸಲ್ಲಿ ಈ ಥರ ಚಿಪ್ಸು ಸೆಂಡಿ ಇದು ರೌಂಡೂ ಕೂಡ ಮಾಡುತ್ತೀನಿ. ಆಮೇಲೆ ಉದ್ದಾಗಿ ಮಾಡಿದರೆ ಮಕ್ಕಳಿಗೆ ಫಿಂಗರ್ ಚಿಪ್ಸ್ ಥರ ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು ಅದೊಂದು ಸ್ವಲ್ಪ ಆಲೂದು ನಾನು ಅಕ್ಕಿದು ಆ ಥರ ಸೇಪಲ್ಲಿ ಮಾಡಿದ್ದೆ. ರಾತ್ರಿನೇ ನೀರಲ್ಲಿ ಆಲೂ ನಾನು ಹೆರಚಿಬಿಟ್ಟು ನೆನಕ್ಕಿಟ್ಟಿರ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಉಗಿ ಕುದಿಸಿಬಿಟ್ಟು ಮತ್ತು ಮೇಲುಗಡೆ ಹಾಕ್ತೀನಿ. ಈ ವರ್ಷ ಬಿಸಿಲು ಇಷ್ಟು ಇತ್ತು ಅಂದರೆ ತುಂಬಾ ಬಿಸಿಲು. ಹೀಗಾಗಿ 1 ಇಯರ್ ಆಗೋಷ್ಟು ನಾನು ಬೇಸಿಗೆ ರಜದಲ್ಲಿ ಈ ಥರ ಎಲ್ಲ ಸೆಂಡಿಗೆ ಮಾಡಿಕೊಂಡೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾವುದು ನೀವು ಯಾವುದು ಹಪ್ಪಳ ಮಾಡಿದ್ರಿ, ಸೆಂಡಿಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕ ಬೇಕೈಲಾಸ. ಬಾಯ್ ಫ್ರೆಂಡ್ಸ್.